ಬಿಲ್ಲನು ಆಸುವೆನಲ್ಲೇ ನಿನ್ನೆಯ ಹಾಡಿಗೆ ಪ್ರೇಮದ ಜೀವಿಗೆ ಹೃದಯವಾರಿಸಿ ತುಂಬಿಯ ಹಾಡುವೆ ಕಾಮನ ಬಿಲ್ಲನು ಆಸುವೆನಲ್ಲೇ ನಿನ್ನೆಯ ಹಾಡಿಗೆ ಪ್ರೇಮದ ಜೀವಿಗೆ ಹೃದಯವಾಚಿ ತುಂಬಿಯ ಹಾಡುವೆ ಅಂತರಂಗ ಸಖಿಯೇ ನನ್ನೊಲವಿನ ತಾಯೇ ಅಂತರಂಗ ಸಖಿಯೇ ನನ್ನೊಲವಿನ ತಾಯೇ ನೋಯಿಸೆನು ಕಾಯಿಸೆನು ನಲ್ಲೇ ನಿನ್ನನು ಓ ಪ್ರಿಯತಮೇ ಓ ಪ್ರಿಯತಮೇ ಪ್ರೇಮದ ಬೂದಿಗೆ ಆಡುತ್ತ ಬಂದ ಆ ಚಂದಮಾಮ ಕಾಮಸೂತ್ರವನ್ನು ಹೇಳುತ್ತ ಎನ್ನು ರಗಿವಿರಾಮ ಪ್ರೇಮದ ಜೋಗುಳ ಆಡುತ್ತ ಬಂದ ಆ ಚಂದಮಾಮ ಕಾಮಸೂತ್ರವನ್ನು ಹೇಳುತ್ತ ಎನ್ನು ರಗಿವಿರಾಮ ಅಂತರಂಗ ಸಕಲೇ ಇಲ್ಲವೇ ವೇದನೆ ಅಂತರಂಗ ಸಕಲೇ ಕೇಳದೆ ವೇದನೆ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಓ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮ ಪ್ರಾಣೇಶ್ವರ ಉತ್ತರ ಈ ವನವನ್ನು ನೋಡಿ ಹೌದು ಈ ವನವನ್ನು ನೋಡಿ ನೋಡಿದೆ ಬಹಳ ಸಂತೋಷವಾಗಿದೆಯಲ್ಲ ಸಂತೋಷವಾಯಿತು. ಹೌದು ಸರಿ ಹಾಗಿದ್ದರೆ ನಾವಿನ್ನು ಅರಮನೆಗೆ ಹೋಗೋಣವೇ ಹೌದು ಹೋಗೋಣ ಹಸ್ತಿನಾವತಿಗೆ ಹಿಂದಿರುಗಿರುವೆ ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವು ಜರುಗಿತು. ಯುಧಿಷ್ಠಿರನು ತಮಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ತಮ್ಮ ಕುಲಪುರೋಹಿತರಾದ ದೌಮ್ಯರನ್ನು ದುರ್ಯೋಧನನ ಬಳಿಗೆ ಸಂಧಿಗೆ ಕಳಿಸಿದರಂತೆ. ಆದರೆ ಆ ಮದೋನ್ಮತ್ತನಾದ ದುರ್ಯೋಧನನು ಆ ಸಂಧಿಯನ್ನು ನಿರಾಕರಿಸಿದನಂತೆ. ಆಹಾ, ಮುಂದೇನೋ ಯುದ್ಧವು ಒದಗಿ ಬಂದಂತೆ ಹೋದು ರುಕ್ಮಿಣಿ. ಯುದ್ಧ ಪುನಃ ಯುದ್ಧ ಹಾಗಾದರೆ ಈ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿಕಾಂಜನೇಯರ ಕಟಾಕ್ಷ ಚಂದ್ರಿಕೆಯನ್ನು ತೊಯ್ದು ಸ್ವಾಮಿ ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸನ್ನು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ದೇವ. ರುಕ್ಮಿಣಿ, ಲೋಕ ಕಲ್ಯಾಣದ ಅರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕಳೆದು ಹೋದವು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಏನು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿಮ್ಮ ಚಕ್ರದ ರಕ್ತತ್ವಚೆಯು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನಿಸಿವರೋ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ದೇವ. ರುಕ್ಮಿಣಿ, ಸ್ವಾಮಿ, ಯುದ್ಧವೇನೋ ಒದಗಿ ಬಂದಿಹುದು. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಾಸ್ತ್ರನು, ನಿರಾಯುಧನು, ಆಯುಧವನ್ನು ಹಿಡಿದು ಯಾರ ಪಕ್ಷವೂ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ ರುಕ್ಮಿಣಿ. ಸ್ವಾಮಿ, ಪರಮಾತ್ಮ, ಈ
ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲ ಕಾರಣ ದೊರೆತಂತಾಯಿತು. ಈ ನಿಮ್ಮ ರಾಜನೀತಿಯ ಕೌಶಲ್ಯತೆಯನ್ನು ಈಗ ತಿಳಿದೆನು. ಆದಿರಲಿ, ಇದು ಪರಿಹಾಸ್ಯವಲ್ಲ ತಾನೇ? ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗಿಯರಿಂದ ಪರಿಮೇಷ್ಟಿತನಾಗಿ ಮಧುರ ವೀಣಾಗಾನದಿಂದ ವಿಶ್ವ ಸೃಷ್ಟಿಯನ್ನು ಲಲಿಸಿದ ಲಲಿತ ಕೃಷ್ಣನ ಮಧುರ ಸ್ವರೂಪವನ್ನು ಜನರು ನೋಡಿರುವರು. ಕಂಸ, ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸದೆಬಡಿದು ಅವರ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸಿರುವುದು. ಈ ಬಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡಕ್ಕಿಂತ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ರುಕ್ಮಿಣಿ, ನೀನಿನ್ನು ಓಡು, ನಾನು ಕ್ಷಣಕಾಲ ನಿದ್ರಿಸುವೆ. ನಾನು ನಿದ್ರೆಯಿಂದ ಎಚ್ಚರಗೊಳ್ಳದೊಳಗಾಗಿ ಸಮರಮೋ ಸಾರ್ಥಕಗೊಳಿಸಲು ಸತ್ಯ ಧರ್ಮವನ್ನು ಉಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ. ಧರೆಯ ದುರಿತವನ್ನು ಪರಿಹರಿಸಲು ನಾ ಲೋಕದಿ ಜನಿಸಿದೆ ನಾ ಪ್ರಿಯೇ. ಧರೆಯ ದುರಿತವನ್ನು ಪರಿಹರಿಸಲು ನಾ ಲೋಕದಿ ಜನಿಸಿದೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ. ರುಕ್ಮಿಣಿ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ
ರಾಜಧಾನಿಯ ಉದ್ದೇಶವಾದರೂ ಏನು ದೇವ? ದುಷ್ಟ ಶಿಕ್ಷಣೆ, ಶಿಷ್ಟ ರಕ್ಷಣೆ. ರುಕ್ಮಿಣಿ, ಭಾರತ ಖಂಡದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ ಹಾಗೂ ನಿರಂತರ ಪರಿಶ್ರಮದ ಸವಿಗನಸು. ನನ್ನ ಯೌವನವು ಕಳೆದು ವಾರ್ಧಿಕ್ಯದ ಮೊದಲ ಹಂತಕ್ಕೆ ಕಾಲಿಟ್ಟನಾದರೂ ಆ ನನ್ನ ಕನಸು ಇನ್ನೂ ಕನಸಾಗಿಯೇ ಉಳಿದಿರುವುದು. ಹಿಂಸಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದನು. ಆದರೂ ನನ್ನ ಉದ್ದೇಶ ಸಫಲವಾಗಲಿಲ್ಲ ಪ್ರೇಯಸಿ. ಮಾನವನೇ ಮಾನವ ಜಾತಿಯ ಪರಮ ಶತ್ರುವೆಂದು ಈಗ ತಿಳಿದೆನು. ಅದಕ್ಕಾಗಿ ಮುಂದಿನ ನಡೆಯುವ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಪಡಿಸುವೆನು. ಓಹೋ ರುಕ್ಮಿಣಿ, ನೀನಿನ್ನು ಹೊರಡು. ನಾನು ಕ್ಷಣಕಾಲ ನಿದ್ರಿಸುವೆನು. ನಾನು ನಿದ್ರೆಯಿಂದ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ವಿಚಾರವು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದು. ಹಾಗೆ ಆಗಲಿ ಸ್ವಾಮಿ. ಉದಯಿಸಿದೆನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಉದಯಿಸಿದೆನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದೆನ್ನ ಹೃದಯ ರಂಗವ. ರುಕ್ಮಿಣಿ, ಜಾದುಗೈದೆನ್ನ ಹೃದಯ ರಂಗವ ಬೋಧದಿ ಸೆಳೆದ ಸದಮಲ ಶ್ರೀನಿ. ಮೋದದಿ ಸೆಳೆದ ಸದಮಲ ಶ್ರೀನಿ ಅಂಬುದಿನಿದೆ. ಪರಮಾತ್ಮ, ಕಡಲ ಮಡಿಲಿಲಿ ಮೂಡಿ ಬಂದ ಕ್ಷಣ, ಕಡಲ ಮಡಿಲಿಲಿ ಮೂಡಿ ದೇವಿಯು ನಿನ್ನ ಭಾವ ನಿರ್ಮಿಸಿದಾಗ ನವಗುಣ ಅತಿಶಯ ಭಾರ್ಗವಿ. ಅವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಗ ನವಗುಣ ಅತಿಶಯ ಭಾರ್ಗವಿ. ಶಿವಸತಿ ಭವಾನಿಯೋ ಆ ಬ್ರಹ್ಮ ನರಸಿದ ದೇವಿಯೋ. ಶಿವಸತಿ ಭವಾನಿಯೋ ಆ ಬ್ರಹ್ಮ ನರಸಿದ ದೇವಿಯೋ. ನಿನ್ನ ರೂಪ ರಚಿಸಿದಂತಹ ಆ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲ್ಲೆ. ನಿನ್ನ ರೂಪ ರಚಿಸಿದಂತಹ ಆ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲ್ಲುವೆ. ಸುರಭಿಸುಬೋದಯದಿ ಸಿರಿದೇವಿಯ ವರಿಸಿದೆ ನಾ. ಸುರಭಿಸುಬೋದಯದಿ ಸಿರಿದೇವಿಯ ವರಿಸಿದೆ ನಾ. ಬಂದನ್ನ ಬಂದಿಯೋಳ್ ಆನಂದ ಪಡಿಸು. ಬಂದನ್ನ ಬಂದಿಯೋಳ್ ಆನಂದ ಪಡಿಸು.
ಅಂಬುದಿನಿದೆಯು ಉದಯಿಸಿದೆನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ ಜಾದುಗೈದೆನ್ನ ಹೃದಯ ರಂಗವ ಜಾದುಗೈದೆನ್ನ ಹೃದಯ ರಂಗವ ಓದದಿ ಸೆಳೆದ ಸದಮಲ ಸೇನೆ ಮೋದದಿ ಸೆಳೆದ ಸದಮಲ ಸೇನೆ ಅಂಬುದಿನಿದೆ ಆವದೇವನು ನಿಮ್ಮ ಭಾವನಿಸಿದಾದ ನವಗುಣ ಜನಾರ್ದನ. ಆವದೇವನು ನಿಮ್ಮ ಭಾವನಿಸಿದಾದ ನವಗುಣ ಗೌರಿ ಮನೋಹರನು ದೀವಾನಿಯ ಪ್ರತಿಬಿಂಬನು ನಿಮ್ಮ ರೂಪ ರಚಿಸಿದಂತಹ ನಿತ್ಯ ಬಳುವಳಿ ಚೆಲುವ ನಿಮ್ಮ ರೂಪ ರಚಿಸಿದಂತಹ ನಿತ್ಯ ಬಳುವಳಿ ಶೋಭಯನಿ ಸಿರಿದೇವರ ವರಿಸಿರಿಯ ಕಡಲ ಮಾಡಿ ಸ್ವಲ್ಪ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ಗೋವಿಂದನಿಂದ ಆನಂದ ಹೊಂದಿದೆನು
ಜಗಮಾನಿಳಾದಿ ದೇವಾದಿ ದೇವನ ದಯದಿಂದ ದೇವಾದಿ ದೇವನ ದಯದಿಂದ ಭೂಲೋಕ ಪೂಜಿಸಿ ಶ್ರೀದೇವಿಯಾದಿ ಭೂಲೋಕ ಪೂಜಿಸಿ ಶ್ರೀದೇವಿಯಾದಿ ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ಸ್ವಾಮಿಯು ನಿದ್ರಿಸುತ್ತಿರುವರು ಕ್ಷಣಕಾಲ ವಿಶ್ರಾಂತಿ ಪಡೆಯುವೆನು. ಕೇಶವ ನಾಮ ವಸುದೆಗೆ ಪ್ರೇಮ ನಿನ್ನೆಯ ನಾಮವು ಆನಂದಾಮ ಅಸುರಾಂತಕನೇ ಕಂಸವರ್ಧನನೇ ಅಸುರಾಂತಕನೇ ಕಂಸವರ್ಧನನೇ ವಸುದೆಯೊಳ್ ಜನಿಸಿದ ಮುರಳಿ ಮೋಹನನೇ ವಾಸುದೆಯೊಳ್ ಜನಿಸಿದ ಮುರಳಿ ಮೋಹನನೇ ಕೃಷ್ಣ ವಾಸುದೇವ. ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಅವರ ನಿದ್ರೆಗೆ ಭಂಗವಾಗದಂತೆ ನಾನು ಇಲ್ಲೇ ಕಾಯ್ತಾ ಕುಳಿತುಕೊಳ್ಳುವೆನು. ಮಾಧವ ಮುರಾರೇ ದರ್ಶನವಾನಿ ನೀಡೆಯ ದೇವ ದರ್ಶನವಾನಿ ನೀಡೆಯ ದರ್ಶನವಾನಿ ನೀಡೆಯ ದೇವ ದರ್ಶನವಾನಿ ನೀಡೆಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗ ಭಯವ ದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿಹೆನಯ್ಯ ಜೀವವು ನೀನೆಂದು ನಂಬಿಹೆನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ ದರ್ಶನವಾನಿ ನೀಡೆಯ ದೇವ ದರ್ಶನವಾನಿ ನೀಡೆಯ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದರೂ ಸಹ ಶ್ರೀಕೃಷ್ಣ ಪರಮಾತ್ಮನಿಗೆ ಪಾಂಡವರ ಮೇಲೆ ಕರುಣೆಯ ಬಾರಲಿರಲ್ಲ ಇರಲಿ. ನಾನೀಗಲೇ ದ್ವಾರಕೆಗೆ ತೆರಳಿ ಪರಮಾತ್ಮನನ್ನು ಕಾಣುವೆನು.
ಅರಣ್ಯವಾಸ ಅವರಾಜ್ಞಾನುಸಾರದಿ ಅರಣ್ಯವಾಸ ಅವರಾಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ಅರಿಯೇ ಧರ್ಮದಿ ರಾಜ್ಯವ ದೊರಕಿಸೋ ಅರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸು ಅರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸು ಅರಿಯೇ ದರುಸನ ಬಾನಿ ನೀಡಯ ದೇವ ದರುಸನ ಬಾನಿ ನೀಡಯ ಕೃಷ್ಣ ಮಾಧವ ದ್ವಾರಕಾ ನಗರಕ್ಕೆ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಕುರು ಪಾಂಡವರನ್ನು ಸಿದ್ಧದ ಗೊಂಡಿಯ ಯುದ್ಧದ ಸದ್ದಿಯ ಶೇಖರದ ನರಕೆ ಕುರು ಪಾಂಡವರನ್ನು ಸಿದ್ಧದ ಗೊಂಡಿಯ ಯುದ್ಧದ ಸದ್ದಿಯ ಶೇಖರದ ನರಕೆ ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಹಲಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿದೆ ನಾ ಹಲಮ ಭೀಮನ ವಧಿಸಲು ನಾವು ವಿಧ ವಿಧ ಪ್ರಯೋಗವೆಸಗಿದೆ ನಾ ಕದೀಮನವನು ಎದೆಗೆಡದೆ ಹೊರಗರಿ ಎಮ್ಮೆಯ ಕೊಪ್ಪಿಯಲು ಕದೀಮನವನ್ನು ಎದೆಗೆಡದೆ ಹೊರಗರಿ ಎಮ್ಮೆಯ ಕೊಪ್ಪಿಯಲು ಮಾಧವನ ಬೆಂಬಲದಿ ಮೆರೆಯುವ ಮದಂತ ಪಾಂಡವರಾರ್ಭಟವ ಮಾಧವನ ಬೆಂಬಲದಿ ಮೆರೆಯುವ ಮದಂತ ಪಾಂಡವರಾರ್ಭಟವ ಕದನದಲ್ಲಿ ಮನವ ಮುರಿದು ಎನ್ನ ಕ್ರೋಧವನ್ನು ತೀರಿಸಿಕೊಳ್ಳಲು ಕದನದಲ್ಲಿ ಮನವ ಮುರಿದು ಎನ್ನ ಕ್ರೋಧವನ್ನು ತೀರಿಸಿಕೊಳ್ಳ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಅರ್ಜುನನು ತಾನೇ ಬುದ್ಧಿವಂತನೆಂದು ತಿಳಿದು ನನಗಿಂತಲೂ ಮೊದಲು ದ್ವಾರಕಾ ನಗರಕ್ಕೆ ಹೊರಟಿರುವನು ಎರಲಿ ಅವನಿಗಿಂತಲೂ ಮೊದಲು ದ್ವಾರಕಾ ನಗರವನ್ನು ಸೇರಿ ಕೃಷ್ಣನ ಸಹಾಯವನ್ನೇ ಪಡೆದು ಬರುವೆನು ಯಾಗವ ರಾಘವ ಸೈನ್ಯವು ದೊರೆಪರಿಸುವುದು ಬದಿ ಮಲಸುವ ಶತ್ರುಗಳ ಯಾದವ ರಾಘವ ಸೈನ್ಯವು ದೊರಗಲಿಸುವುದು ಬದಿ ಮಲಿಸುವ ಶತ್ರುಗಳ ರಮಣನು ಎಲ್ಲ ಸಬೋಧ ರಾಮ ಕೈನ ಭೀಮನ ರಮಣನು ಎಲ್ಲ ಸಹೋದರ ರಾಮ ಕೈನ ಭೀಮನ ಮಧ್ಯಮ ಪಾಂಡನ ಪೋರ್ತನು ವಧಿಸಲು ಮಿತ್ರ ಕರ್ಣ ಹೊಟ್ಟಿಹನು ಪಡವ ಮಧ್ಯಮ ಪಾಂಡನ ಪೋರ್ತನು ವಧಿಸಲು ಮಿತ್ರ ಕರ್ಣ ದಟ್ಟಿ ಬಲವ ಗುರು ಸಿಂಹಾಸನದೊಳ ಕುಳಿತು ನಿರುತದಿ ಹರಸದೆ ಕರೆಯನ್ನಾಳ್ವೆ ಗುರು ಸಿಂಹ
ಆಸರದೊಳ ಕುಳಿತು ನಿರುಗತಿ ಹರುಸದಿ ದೊರೆಯನ್ನೋಳ್ವೆ ಬರದಿ ನಾಂ ತೆರಳುವೆ ತೋರಕ ನಗರಕ್ಕೆ ಬರದಿ ನಾಂ ತೆರಳುವೆ ತೋರಕ ನಗರಕ್ಕೆ ಬರದಿ ನಾಂ ತೆರಳುವೆ ತೋರಕ ನಗರಕ್ಕೆ. ಏನಿ ಭವನದ ವೈಭವ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ರದಿ ನಗುತ್ತಿದೆ ನವಿಲು ಸಾರಂಗ ಪಕ್ಷಿಗಳೇಗೆ ಚಿತ್ರದಿ ನಗುತ್ತಿವೆ ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ ದೇವಲೋಕಾದಿಲೋಕವೇ ಮೆರುಗಿದರಗಿಳಿದಂತಿದೆ ದೇವಲೋಕಾದಿಲೋಕವೇ ಮೆರುಗಿದರಗಿಳಿದಂತಿದೆ ಎನಿತು ಈ ಕೃಷ್ಣನ ದರ್ಪದ ಸಿರಿತನ ಎನಿತು ಈ ಕೃಷ್ಣನ ದರ್ಪದ ಸಿರಿತನ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ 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 ಚಿತ್ರಕಲೆಗಳ ವೈಭವ ಕನ್ನಗಡಿಗರ ಕೈಚಳಕದಿಂದ ಕೆತ್ತಲ್ಪಟ್ಟ ನವರತ್ನ ಖಚಿತವಾದ ಕೆತ್ತನೆಯ ಮುತ್ತು ರತ್ನಗಳ ಕಂಬದ ಸಾಲುಗಳು ಎಷ್ಟೊಂದು ರಮ್ಯವಾಗಿ ತೋರುತ್ತಿರುವುದಲ್ಲ. ಈ ಮಂದಿರದಲ್ಲಿ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರು ಮನ ಮೆಚ್ಚುವಂತೆ ಸಿದ್ಧ ಮಾಡಿಕೊಟ್ಟಿರುವ ಕುಸುಮ ಕೋಮಲ ತಲ್ಪದಂತೆ ಶೋಭಿಸುತ್ತಿರುವುದಲ್ಲ ಈ ಮಾಧವನ ಸೈನಾಗ್ರಹವು. ನನ್ನ ಶರೀರವನ್ನೇ ಒಕ್ಕಿ ಮನಸ್ಸಿನ ಚಿಂತಾಗ್ನಿಯನ್ನೇ ಅರಸಿ ಈ ಸಾಮ್ರಾಜ್ಯದ ಸಿರಿಯನ್ನೇ ಮರ್ಸುತ್ತಿರುವುದಲ್ಲ. ಶಿಲಾ ಬಾಲಕಿಯರ ಭಾವ ಭಂಗಿ ತೋರಿ
ಓರ ನೋಟವ ಬೀರಿ ಸುತ್ತ ಶರೀರವನ್ನೇ ಬಡಿದೆಪ್ಪಿಸುವ ಈ ಓರೆಗಣ್ಣರ ಕಡಗಣ್ಣಿನ ಕುಡಿ ನೋಡದ ವೈಖರಿ ಅದು ಈ ಮಾನವನ ಮನೆಯಲ್ಲಿ ಬಳ್ಳಿಯಂತೆ ಬಳುಕುವ ನಡು ಮಿಂಚಿನಂತ ಹೊಳೆಯುವ ನಯನಗಳು, ಸಂಪಿಗೆ ಎಸಿಲಿನಂತ ನಾಸಿಕ, ತೊಂಡೆ ಹಣ್ಣಿನಂತ ತುಟಿಗಳು, ಮಧುಚಂದ್ರನ್ನೇ ಮೋಹಿಸುವ ಮಂದಹಾಸ. ಇವರನ್ನೊಂದು ಸಾರಿ ನಾನೇ ಬಿಗಿದಪ್ಪಲೆ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವ ಕೌರವೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗಧಿಂ ಧೀರ ಪ್ರಚಂಡ ಕೌರವ, ರಣರಂಗಧಿಂ ಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಗುರುನಂದನ. ಕರದೊಳು ಗದೆಯ ಹಿಡಿದಿ ಹದಿ, ಶರೀರವು ಮದಿಸಿದ ಹುಲಿಯ ಕಾರ, ಕರದೊಳು ಗದೆಯ ಹಿಡಿದಿ ಹದೀರ, ಶರೀರವು ಮದಿಸಿದ ಹುಲಿಯ ಕಾರ, ಹುರಿಮೀಸೆಯ ದೊರೆ ಸರದಾರ, ಹುರಿಮೀಸೆಯ ದೊರೆ ಸರದಾರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿ
ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ ವಯ್ಯ ದುರ್ಯೋಧನ ಸ್ವಾಗತ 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 ಸುಸ್ವಾಗತ ಸ್ವಾಗತ ಗುರುನಂದನ ಗುರುನಂದನ ಗುರುವೇಶ್ವರ ಏತರ ಭ್ರಾಂತು ಶ್ರೇಷ್ಠ, ಇದು ನಿನ್ನ ಮಾಯ ಯಾರಗೊಂದೋರಿ ಬೆರಗಾಗುವನಲ್ಲ. ಹೇ ಚಂದ್ರಕುಲ ಚಕ್ರೇಶ್ವರ, ದ್ಯುತಿಯನ್ನೇ ಸಾಸರ ಮಾಡಬಲ್ಲ ಹಂಸಸಾಗರ, ದ್ಯುತಿಯನ್ನೇ ಸಾಸರ ಮಾಡಬಲ್ಲ ವಸುಂದರಿಯ ಕುವರ, ಸತ್ರುದ್ರೀಣ ಹಸ್ತಿನಾವತಿಯ ಮಣಿಮುಕುಟ, ಏ ಸಿಂಹಾಸನಾಧೀಶ್ವರನ ಭವನಕ್ಕಿಂತಲೂ ಏ ಮಾಧವನ ಭವನವು ಅದ್ಭುತವೇ, ರಮಣೀಯವೇ, ಸೋಮಾನವೇ. ಸಾತ್ವಿಕಿ, ಕೃಷ್ಣನಲ್ಲಿ ಕುರುರಾಜ, ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಇನ್ನೇನೋ ಎಚ್ಚರಗೊಳ್ಳುವರು. ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಒಂದು ಮಾತಿದೆ ಸಾತಕಿ, ಪಾಂಡವರಿಗೂ ನಮಗೂ ಯೋಧವು ಸಂಕಟಿಸಿರುವುದು, ಅದರಲ್ಲಿ ನೀನು ನಮ್ಮ ಪಕ್ಷ ವಹಿಸಬೇಕು. ಕುರುರಾಜ, ಇದಕ್ಕೆ ಉತ್ತರ ಕೊಡಲು ಸಾಧ್ಯವಿಲ್ಲ. ನಾವು ಶ್ರೀಕೃಷ್ಣ ಪರಮಾತ್ಮರ ಅಧೀನರು. ಶ್ರೀಕೃಷ್ಣ ಪರಮಾತ್ಮನು ಎಲ್ಲಿರುವನೋ ನಾವು ಕೂಡ ಅಲ್ಲೇ ಇರುವೆವು. ಸರಿಯಾಗಿ ಹೇಳಿದೆ ಸಾತಕಿ. ಕೃಷ್ಣನು ನನ್ನ ಪಕ್ಷ ವಹಿಸಿದರೆ ಇಡೀ ಯಾದವ ಸೈನ್ಯವೇ ನನ್ನ ಪಕ್ಷ ವಹಿಸಿದಂತಲ್ಲವೇ? ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಆಗಬಹುದು ಸಾತಕಿ. ರಾಜಾದಿರಾಜ ಚಂದ್ರಕುಲ ಚಕ್ರೇಶ್ವರ ಬದಲಡಿಯಲ್ಲಿ ಅಸಂಭವ ಅಪಮಾನ. ನನಗೆ ಯೋಗ್ಯವಾದ ಪೀಠ ಶಿರೋಭಾಗ, ಅಲ್ಲೇ ಕುಳಿತುಕೊಳ್ಳುವೆನು. ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ. ಬಂಧು ನಿಗಮಾಗಮಸಿ ದೀನ ಬಂಧು ನಿಗಮಾಗಮಸಿಂಧು ಅಗಣಿತ ಗುಣಗಣ ಹರಿಕುಲ ಮರ್ದನ ಅಗಣಿತ ಗುಣಗಣ ಹರಿಕುಲ ಮರ್ದನ ಜಗದ ವ್ಯಾಪಕ ಕೃಷ್ಣ
ಪ್ರದಾತ ನಂಬಿತ ಭಕ್ತರ ಅಭಯ ಪ್ರದಾತ ಸಿಂಧು ಶಯನ ಅರವಿಂದ ನಯನ ಪೊರೆ ಸಿಂಧು ಶಯನ ಅರವಿಂದ ನಯನ ಪೊರೆ ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ. ಸಾರ್ಥಕಿ, ಎಲ್ಲಿ ನನ್ನ ಪ್ರಾಣಸಕನು? ಇನ್ನೆಲ್ಲಿ ನಿನ್ನ ಪ್ರಾಣಸಕ? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ, ಏನಾಯಿತು ಸಾರ್ಥಕಿ? ಅದನ್ನು ಹೇಳಲು ನನಗೆ ಬಾಯಿಲ್ಲ, ನೀನೇ ನೋಡು. ಓಹೋ, ದುರ್ಯೋಧನನು ದ್ವಾರಕೆಯಲ್ಲಿ ನನಗಿಂತ ಮೊದಲು. ನಿನ್ನ ಆಲಸ್ಯ ಪ್ರವೃತ್ತಿಯಿಂದ ದುರ್ಯೋಧನು ಶ್ರೀಕೃಷ್ಣ ಸಹಾಯವನ್ನು ಪಡೆದಿರುವನು. ಇದೆಂತ ವಿಳಂಬನೆ ಪಾರ್ಥ? ಇದು ವಿಡಂಬನೆ ಅಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅಷ್ಟಾದರೂ ನಾನು ಮರುವುದಾದು ಏತಕ್ಕೆ? ಕೌರವರು ನಮ್ಮ ಬಂಧುಗಳಲ್ಲವೇ? ಪರಮಾತ್ಮನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೂ ನನಗೆ ಸಂತೋಷದ ವಿಷಯವೇ. ಯುಧಿಷ್ಠರಾದಿಯಾಗಿ ಪಾಂಡವರ ಇವರು ಮತ್ತೆ ದ್ರೌಪದಿಯು ಮತ್ತೊಮ್ಮೆ ವನವಾಸಕ್ಕೆ ತೆರಳುವುದು ಅಷ್ಟೇ. ನಿನ್ನ ಇಷ್ಟದಂತೆ ಆಗಲಿ ಅರ್ಜುನ. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನ ಉಂಟಾಗಿದೆ. ನೀನು ದ್ವಾರಕೆಗೆ ಹೊರಟೆ ಎಂಬ ಬಳಿಕ ನಾನು ದ್ವಾರಕೆಗೆ ಹೊರಟಿದ್ದು. ಆದರೆ ಈ ನನ್ನ ಸುದೈವ ಬಲದಿಂದ ನಿನಗಿಂತಲೂ ಮೊದಲು ದ್ವಾರಕೆಗೆ ಬಂದಿರುವೆನು. ಗುರು ಸನ್ನಿಧಿಗೆ ದೇವ ಮಂದಿರಕ್ಕೆ ಮೊದಲು ಹೋದರೇನು, ನಂತರ ಹೋದರೇನು? ಅವರವರ ಭಾವಾನುರೂಪವಾದವರುಗಳು ಅವರಿಗೆ ದೊರಕುವುದು ದುರ್ಯೋಧನ. ಹಾಗೆಂದು ಸುಮ್ಮನೆ ಕುಳಿತುಕೊಂಡರೆ ಕಾರ್ಯವಾಗದೆ ಧನಂಜಯ. ಇಂಥ ಸಮಯದಲ್ಲಿ 4 ಕಡೆ ತಿರುಗಿದರಲ್ಲವೇ ಅನುರಾಜರ ಸಹಾಯ ದೊರಕುವುದು. ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾದದ ಕೆಳಗೆ ಕುಳಿತು 4 ಮಾತುಗಳನ್ನು ಕೇಳಬೇಕೆಂಬ ಇಚ್ಛೆಯಿಂದ ಹೊರತು ಬೇರೆ ಯಾವುದರಿಂದ ಅಲ್ಲ ದುರ್ಯೋಧನ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾ. ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದನು ಅರ್ಜುನ, ಸಿಕ್ಕಿ ಬಿದ್ದನು. ಸಿಕ್ಕಿ ಬಿದ್ದರೂ ಸಂತೋಷದ ವಿಷಯವೇ ದುರ್ಯೋಧನ. ಕುರು ಪಾಂಡವರ ಮನೆಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದನ್ನು ನಾನು ಮರೆತಿಲ್ಲ, ನೀನು ಮರೆಯಬೇಡ. ಮರೆತಿಲ್ಲ. ಹೇ ಜನಾರ್ದನ, ಜಾಗರೂಕನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಕಡೆ ದಾರಿ ತೋರಿಸು. 7 ಚಕ್ರಪಾಣಿ, 3 ಲೋಕದ ಮಂಗಳವೂ ಈಗ ನಿನ್ನಲ್ಲೇ ಸೇರಿರುವುದು. ಸಬರಿಗ ಭಯವನಿತ್ತ ಪ್ರಭುವೇ ಹೇಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗು, ಶೀಘ್ರದಿಂ ಜಾಗೃತನಾಗು, ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಓ ಸಿಂಧು ಶಯನ
ಕಟ್ಟಿಕೊಂಡು ಆಗುವ ಪ್ರಯೋಜನವೇನು? ಕೃಷ್ಣ, ಭಾವ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ಗುರುದೇವ ಬಲರಾಮ, ಅಕ್ಷೋಣಿ ಸೈನ್ಯವೇ ನನ್ನ ಪಕ್ಷಕ್ಕಿರಲಿ. ಬಲೇ ಭಾವ, ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಪಡೆದಿರುವೆ. ನಡೆ ಭಾವ, ನಾನೀಗಲೇ ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಇನ್ನು ಬರುತ್ತೇನೆ ಕೃಷ್ಣ. ಭಲೆ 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 ಕಪಟನಾಟಕ ಸುರುತ್ರಧಾರಿ, ಕಣ್ಸನ್ನೆಯಿಂದ ಭಕ್ತರನ್ನು ಎತ್ತಿಸಿರುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನೋಡೇನು ಅರಿದವನೆಂದು ಭಾವಿಸಿದ್ಯಾ ಕೃಷ್ಣ? ಬಲ್ಲಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ ಕೃಷ್ಣ? ಬಲಿರೇ ಏನಿದು ಕಣ್ಸನ್ನಯ ಕಪಟ ಮೋಸ, ಭರತ ಕಂಡ ಸಶಸ್ತ್ರ ಹೃದಯ ಸಮನ ಶತ್ರುದಾಹ ಪ್ರಚಂಡ ರಕ್ತಪೋ ಧರಿಸಿ ಕೃಷ್ಣತಾಂಡವ ಪ್ರಳಯ ಸಿಂಹನಾದ ಧರಣಿ ಸಾಸ ಚದುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸೈರಿಸಲಾರ ರಣಧರ್ ಆಯುಧವಂ ಧರಿಸಿ ರಣಧರ್ ಆಯುಧವನ್ನು ಹಿಡಿದು ಧರಿಸದಿರೆ ರಣಧರ್ ಆಯುಧವಂ ಧರಿಸದಿರೆ ಪಾಂಡವರು ಜಂತು ಪಾಲಿಪಯೋ ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ ಕೃಷ್ಣ, ನೀನು ಕಪಟಿ, ಬೋಮಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬೋಮಮತೆ. ಅದರಲ್ಲಿಯೂ ಈ ಪಾರ್ಥನು ನಿನ್ನ ಪ್ರಾಣಸಕ. ಹೀಗಿರುವಾಗ ನಾವು ನಿಮ್ಮಲ್ಲಿ ಬೆರೆಯಲು ಸಾಧ್ಯವೇ ಕೃಷ್ಣ? ಆದರೂ ಮಾನಕವಿಲ್ಲ ಕೃಷ್ಣ. ಯೋಧರ ಆಯುಧವನ್ನು ಹಿಡಿದು ಯಾರ ಪಕ್ಷವಾವು ಕಾದಾಡುವುದಿಲ್ಲವೆಂದು ವಚನವಿಟ್ಟಿದೆಯೇ? ವಚನ ಭ್ರಷ್ಟನಾದಿಯೇ? ಜೋಕೆ, ನಾ ಇನ್ನು ಬರುತ್ತೇನೆ. ಆಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಮರೆಯುವುದುಂಟೆ? ನಡೆ ಭಾವ. ಕೃಷ್ಣ. ವಿಜಯಲಕ್ಷ್ಮಿಯು